ಪುಣ್ಯ, ನಾನು ಎಷ್ಟು ಕ್ರೂರಿ ಅಂತ ನಿನಗೆ ಗೊತ್ತು. ಅದಿನ್ನೀನು ಕಣ್ಣಾರೆ ನೋಡಿದ್ಯಾ? ನನ್ ಸೊಸೆ ನಿಶ್ಚಿತಾರ್ಥ ಆಗ್ತಿದ್ದಂಗೆ ಅದನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ಟವರನ್ನ ಕತ್ತರಿಸಿ ಸಾಯಿಸ್ಬಿಡ್ತಿದ್ದೆ. ಆದ್ರೆ ಈ ಸಮಸ್ಯೆಗೆ ಪರಿಹಾರ ಅದಲ್ಲ. ನನ್ನ ಹೆಂಡತಿ ಪ್ರಾಣ ರಕ್ಷಣೆ ಮಾಡಿದ್ಯಾ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಿನ್ನನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ. ಅನಿರುದ್ಧ್, ಪುಣ್ಯನ ನೀನು ಪ್ರೀತಿಸ್ತಿದ್ಯಾ? ಸರಿ, ಪುಣ್ಯ ನಿನ್ನನ್ನ ಪ್ರೀತಿಸ್ತಿದ್ದಾಳಾ? ಪ್ರೀತಿಸ್ತಿದ್ದಾಳಪ್ಪ. ಆ ಮಾತನ್ನ ನೀನಲ್ಲ, ಪುಣ್ಯ ಹೇಳಬೇಕು. ಅವಳು ಹೇಳಿದ್ರೆ ನಿಮ್ ನಿಶ್ಚಿತಾರ್ಥ ಈಗ್ಲೇ ಇಲ್ಲೇ ನಾನೇ ಮಾಡಿಸ್ತೀನಿ. ಅಣ್ಣ, ಅನಿರುದ್ಧ್, ನೀನ್ ಮಾಡ್ತಾ ಇರೋದು ಅನ್ಯಾಯ ಕಣೋ. ನಾನು ಹಿಂಗ ಅತ್ತೆ ಆಗಿ ಒಳ್ಳೆದಿನೇ ಬಯಸಿದ್ನೆ ಹೊರತು ಈ ತರ ಎಲ್ರ ಮುಂದೆ ನನ್ಗೆ ಅವಮಾನ ಮಾಡ್ಬೇಡ್ವೋ. ನನ್ನ ಮಗಳು ಬಂಗಾರ ಕಣೋ. ನೀನ್ ಅವಳನ್ನ ಮದುವೆ ಆಗದೆ ಹೋದ್ರೆ ಅವಳು ಉಳಿಯೋದಿಲ್ವೋ? ಹೇ, ನಿನ್ ಕೈ ಮುಗಿತೀನಿ ಕಣೋ. ನನ್ ಮಗಳನ್ನ ಕೈ ಬಿಡ್ಬೇಡ್ವೋ. ಅನಿರುದ್ಧ್, ಅತ್ತೆ ಮಾತನ್ ಕೇಳು. ನನ್ನನ್ ಸಾವು ಕರೀತಾ ಇದೆಯೋ? ನನ್ ಮೊಮ್ಮಗಳು ಒಂದಾಗದನ್ನ ನೋಡ್ಬೇಕು ಅಂತ ಎಷ್ಟೋ ಕನ್ಸ್ಕೊಂಡಿದ್ದೆ. ಅದು ನೋಡ್ಬಿಟ್ಟು ಹೋಗ್ತೀನೋ ಅರ್ಥ ಮಾಡ್ಕೊಂಡು. ಯಾರು ಒಂದು ಮಾತು ಕೂಡ ಆಡಬಾರ್ದು. ಪುಣ್ಯ, ನಿಮ್ದು ನಾಗವಂಶ, ನಮ್ದು ಗರುಡ ವಂಶ. ಸೃಷ್ಟಿ ಶುರುವಾದಾಗಿಂದ ನಿಮ್ಗೂ ನಮ್ಗೂ ವೈರತ್ವ. ಆಗಿರ್ಬೇಕಾದ್ರೆ ನನ್ ಮಗ ನಿನ್ನನ್ನು ಪ್ರೀತಿಸ್ತಿದ್ದಾನೆ ಅಂತಿದ್ದಾನೆ. ನಿರ್ಭಯವಾಗಿ ಹೇಳು, ನಿನ್ ಮನ್ಸಲ್ಲೇನಿದೆ? ಮಾವಯ್ಯ, ಗತಿ ಇಲ್ದೇ ಇರೋರ್ಗೆ ದಾರಿಲ್ ಹೋಗೋರ್ಗೆ ಅವಕಾಶ ಕೊಡ್ತಿದ್ದೀರಾ. ಅವಳು ಒಪ್ಕೊಂಡ್ರೆ ನನ್ ಸಾವು ನೋಡ್ಬೇಕಾಗುತ್ತೆ. ಪರ್ಣಿಕಾ, ಮಾತಾಡ್ಬೇಡ ಅಂತ ಹೇಳಿದ್ದೆ. ನೀನ್ ಹೇಳು ಪುಣ್ಯ, ನಿನ್ ಮನ್ಸಲ್ಲೇನಿದೆ? ಅವ್ರ ಅಜ್ಜಿಗೆ ಎದೆನೋ ಬಂದು ಕೊನೆ ಆಸೆ ಈಡೇರಿಸು ಅಂತ ಕೇಳಿದಾಗ ಮದ್ವೆಗೆ ಒಪ್ಕೊಂಡ ಹೊರತು ನಿನ್ಮೇಲ್ ಪ್ರೀತಿ ಇಲ್ಲ ಅಂತಲ್ಲ. ಪರ್ಣಿಕನ್ ಮೇಲಿರೋ ಪ್ರೀತಿಗಂತೂ ಅಲ್ಲ. ನೀನಿಲ್ಲ ಅಂತ ಗೊತ್ತಾದ ನಂತರ ಅನಿರುದ್ಧ್ ತನ್ ಪ್ರಾಣ ಕಳ್ಕೋಬೇಕು ಅಂತ ನೋಡ್ದ. ನಿನ್ಮೇಲೆ ಅವನು ಹುಚ್ಚು ಪ್ರೀತಿ ಇಟ್ಕೊಂಡಿದ್ದಾನೆ. ಪುಣ್ಯ, ಅನಿರುದ್ಧ್, ನನ್ನನ್ನು ಕ್ಷಮಿಸ್ಬಿಡು. ನಿನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ. ಪುಣ್ಯ, ನೀನ್ ಅಳೋದ್ರಿಂದ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ನಿಮ್ಮಿಬ್ರು ಪ್ರೀತಿಯಿಂದ ಒಂದ್ ಲೋಕ ಕಲ್ಯಾಣ ಆಗತ್ತೆ. ಲೋಕ ಕಲ್ಯಾಣನ? ಹೌದು. ನಾಗಮಣಿರೋ ಆ 4 ಕೋಣೆಗಳಲ್ಲಿ 3ನೇ ಕೋಣೆಯಲ್ಲಿ ಸೃಷ್ಟಿಯ ರಹಸ್ಯ ಇದೆ. ಅದನ್ ತೆಗಿಬೇಕು ಅಂದ್ರೆ ಅದು ನಿಮ್ ಕೈಲಷ್ಟೇ ಆಗೋದು. ಅದನ್ ಸಾಧಿಸೋದು ತುಂಬಾನೇ ಕಷ್ಟ. ಪ್ರತಿ ಹೆಜ್ಜೆಲೂ ಪ್ರಾಣ ಅಪಾಯ ಇರತ್ತೆ. ನಿಮ್ಮಿಬ್ರಲ್ಲೂ ಒಬ್ರು ಇಲ್ಲ ಅಂದ್ರು ಆ ರಹಸ್ಯ ಶಾಶ್ವತವಾಗಿ ರಹಸ್ಯ ಆಗಿ ಉಳಿದು ಹೋಗತ್ತೆ. ಅಯ್ಯೋ, ಹೋಗು ಪುಣ್ಯ. ನಿನ್ಗೋಸ್ಕರ ಅನಿರುದ್ಧ್ ನೋವಿಂದ, ನಿನ್ ಮೇಲಿರೋ ಪ್ರೀತಿಯಿಂದ, ನಿನ್ ಪ್ರೀತಿಗೋಸ್ಕರ ಕಾಯ್ತಾ ಇದ್ದಾನೆ. ಅಯ್ಯೋ, ನನ್ ಬುದ್ಧಿಗಿಷ್ಟು ನಿನಗೆ ಹೇಳ್ದೆ ಇದ್ದಿದ್ರೆ ನನ್ ನೆನಪೇ ಆಗ್ತಿರ್ಲಿಲ್ಲ. ನೀನ್ ಹುಷಾರು ಮಾಲಾ. ಅನಿರುದ್ಧ್,
ಏನಾಯ್ತು ಪುಣ್ಯ? ಯಾಕೆ ಈ ರೀತಿ ಅಳ್ತಿದ್ಯಾ? ನಾನು ತುಂಬಾ ತಪ್ಪು ಮಾಡ್ಬಿಟ್ಟೆ ಅನಿರುದ್ಧ್. ನನ್ ಪುಣ್ಯ ತಪ್ಪು ಮಾಡೋದು ಅಂದ್ರೇನು? ನೋವೇ ಮಾಡಿದ್ದೀನಿ. ನಿನ್ ಪ್ರೀತಿನ ಅರ್ಥ ಮಾಡ್ಕೊಳ್ದೆ ನಿನಗಿಷ್ಟು ದಿನ ನೋವು ಕೊಟ್ಟು ದೊಡ್ಡ ತಪ್ಪೆ ಮಾಡಿದ್ದೀನಿ. ನಾನಿನ್ನ ಪ್ರೀತಿಸ್ತಿದ್ದೀನಿ ಅಂತ ಗೊತ್ತಾಗಿದ್ ಮರುಕ್ಷಣದಿಂದಾನೆ ನಿನ್ನ ನೋಡ್ದೆ ಹೋದ್ರೆ ನಾನ್ ಸತ್ತೇ ಹೋಗ್ತೀನಿ ಅನ್ಸ್ಬಿಡ್ತು. ಇಷ್ಟು ದಿನ ಅದ್ ಹೇಗ್ ಸಹಿಸ್ಕೊಂಡೆ ಅನಿರುದ್ಧ್? ನೀನ್ ಎಷ್ಟು ಸಲ ಹೇಳಿದ್ರು ಅರ್ಥನೇ ಮಾಡ್ಕೊಳ್ದೇ ಇರೋ ದಡ್ಡಿ ನಾನು. ನನಗೆ ಗೊತ್ತಿತ್ತು ಪುಣ್ಯ, ಒಂದಲ್ಲ ಒಂದಿನ ನನ್ನ ಪ್ರೀತಿನ ಅರ್ಥ ಮಾಡ್ಕೊಂಡು ನಂಗೋಸ್ಕರ ನೀನ್ ಬರ್ತೀಯ ಅಂತ. ಆದ್ರೆ ಆ ದಿನ ಇಷ್ಟು ಬೇಗ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವತ್ ನನ್ನ ಸಂತೋಷದ ಮುಂದೆ ಆ ಆಕಾಶ ಕೂಡ ಚಿಕ್ಕದಾಗ್ಬಿಡ್ತು. ಆ ಚಂದ್ರನ್ ಬೆಳಕಿನ್ಕಿಂತ ನಿನ್ ಕಣ್ಣಲ್ಲಿ ಕಾಣ್ತಿರೋ ಪ್ರೀತಿ ನನಗೊಂಥರ ಖುಷಿ ಕೊಡ್ತಾ ಇದೆ ಪುಣ್ಯ. ಹೌದು, ನೀ ನನ್ ಹಿಂದೆನೆ ಬಂದು ಯಾವಾಗ್ಲೂ ಏನೋ ಹೇಳ್ತಾನೆ ಇರ್ತೀಯಲ್ಲ, ಏನದು? ಐ ಲವ್ ಯು ಪುಣ್ಯ. ಐ ಲವ್ ಯು ಅನಿರುದ್ಧ್. ಓಹೋ, ನನ್ ಪುಣ್ಯಂಗ್ ನಾಚಿಕೆ ಬೇರೆ ಆಗುತ್ತಲ್ಲ ನಿನ್ನ. ಅನಿರುದ್ಧ್, ಇಳ್ಸು. ಬರ್ತಿದ್ದೀನಿ ಅನಿರುದ್ಧ್.